ಹಾಯ್, ನಾನು ನಿಮ್ಮ ಆಂಕರ್ ಪ್ರಿಯಾ. ಹಾಗೇನೆ ನನ್ನ ಹೇರ್ ಲೆಂತ್ ನೋಡಿ ಇಷ್ಟ ಇದ್ದಿದ್ದು. ಇವಾಗ ಇಷ್ಟ ಆಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಒಂದೇ, ಅಕ್ಕಿ ತೊಳೆದು ನೀರನ್ನ ತಗೊಂಡೋಗಿ ಚೆಲ್ ಬಿಡ್ತೀರ ನೀವು, ಅದನ್ನ ಚೆಲ್ ಬೇಡಿ, ಅದನ್ನ ನೀರಲ್ಲಿ ಡಿಪ್ ಮಾಡಿ, ಇಷ್ಟು ಕೂದಲನ್ನ ಡಿಪ್ ಮಾಡಿ ನೀವು. ಆನಂತರ ಸ್ಪ್ರೇ ಬಾಟ್ಲ್ ಇದ್ರೆ ಸ್ಪ್ರೇ ಮಾಡ್ಕೊಳ್ಳಿ, ಅಕ್ಕಿ ತೊಳೆದು ನೀರನ್ನ ಡೈಲಿ ಯೂಸ್ ಮಾಡಿ, ಡೈಲಿ ಸ್ಪ್ರೇ ಮಾಡ್ಕೊಳ್ಳಿ, ಡೈಲಿ ನೆನೆಸಿ, ಅದೇನು ಆಗಲ್ಲ, ಬಯಟು ಕಾಣಿಸಲ್ಲ, ಏನು ಕಾಣಿಸಲ್ಲ, ಮಾಮೂಲಿ ನಾರ್ಮಲ್ ಆಗುತ್ತೆ. ಒಣಗಿದ ತಕ್ಷಣನೇ ನೀವು ವಾರಕ್ಕೆ 2 ಸಲ 3 ಸಲ ತಲೆ ತೊಳೀರಿ, ಅಷ್ಟೇ. ನಿಮ್ಗೆ ಯಾವಾಗ ತಲೆ ತೊಳೆಯೋಕ್ಕಾಗುತ್ತೆ ಅವಾಗಲೇ ತೊಳೀರಿ. ಅಕ್ಕಿ ತೊಳೆದ ನೀರನ್ನ ಮಾತ್ರ ಡೈಲಿ ಯೂಸ್ ಮಾಡಿ, ಅಕ್ಕಿನ ಡೈಲಿ ನಿಮ್ಮ ಮನೇಲಿ ತೊಳಿತಾರೆ, ಅಕ್ಕಿನ ತೊಳೆದ ನೀರನ್ನ ಡೈಲಿ ಯೂಸ್ ಮಾಡಿ, 2ನೇ ಸಲ ತೊಳಿತಾರಲ್ಲ ಆ ಅಕ್ಕಿ ನೀರನ್ನ ಡೈಲಿ ಯೂಸ್ ಮಾಡಿ ತಲೆಗೆ ಸ್ಪ್ರೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ತಲೆನ ಈ ಥರ ಒರೆಸ್ಬಾರ್ದು ಯಾವುದೇ ಕಾರಣಕ್ಕೂ. ನೋಡಿ, ಈ ಥರ ಈ ಥರ ಈ ಥರ ಟವಲ್ನ ಒರೆಸ್ಬೇಕು, ಈ ಥರ ಈ ಥರ ತಲೆ ಟವಲ್ ಒರೆಸ್ಬೇಕು, ಈ ಥರ ಒರೆಸ್ಬಾರ್ದು ಯಾವುದೇ ಕಾರಣಕ್ಕೂ. ಇನ್ನೂ ಒಂದು ಟಿಪ್ನ ನಾನು ಯೂಸ್ ಮಾಡ್ತೀನಿ, ಅದು ಅಗಸೆ ಬೀಜ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಮಾಡೋದು, ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ ನೋಡಿ. ಹಾಯ್, ನಾನು ನಿಮ್ಮ ಆಂಕರ್ ಪ್ರಿಯಾ. ಪಿಂಪಲ್ಲು ಮತ್ತು ಕಲೆಗಳಿಗೆ ಒಂದು ಒಳ್ಳೆ ಟಿಪ್ ಇದೆ. ಇಷ್ಟು ಕೊಬ್ಬರಿ ಎಣ್ಣೆ ತೊಗೊಳ್ಳಿ, ಪ್ಯಾರಾಚೂಟ್ ತೊಗೊಳ್ತೀನಿ ನಾನು, ನೀವು ಯಾವ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿರೋದನ್ನು ತೊಗೊಳ್ಳಿ, ಚೆನ್ನಾಗಿ ಕಾಯಿಸ್ಕೊಳ್ಳಿ. ಕಾಯಿಸಿದ ತಕ್ಷಣ ಕೆಳಗಡೆ ಇಳಿಸಿದ ತಕ್ಷಣವೇ ಒಂದೆರಡು ಕರ್ಪೂರನ ಹಾಕಿ, ಕರ್ಪೂರ ಹಾಕಿದ ತಕ್ಷಣ ಕರ್ಪೂರ ಫುಲ್ಲು ಕದಲೋಗುತ್ತೆ. ಅದನ್ನು ರಾತ್ರಿ ಮಲಗುವಾಗ, ಅದು ತಣ್ಣಗಾಗುತ್ತೆ, ರಾತ್ರಿ ಮಲಗುವಾಗ ಡೈಲಿ ಆ ಕಲೆಗಳ ಮೇಲೆ ಪಿಂಪಲ್ ಮೇಲೆ ಇಟ್ಕೊಂಡು ಮಲ್ಕೊಳ್ಳಿ. 1 ತಿಂಗಳಲ್ಲಿ ಕಲೆ ಪಿಂಪಲ್ ಎಲ್ಲ ಹೋಗುತ್ತೆ. ಹಿಂದಿನ ವೀಡಿಯೋಗಳನ್ನೆಲ್ಲ ಒಂದ್ಸಲ ಚೆಕ್ ಮಾಡಿ, ನಿಮಗೆ ಪೂರ್ತಿ ಅರ್ಥ ಆಗುತ್ತೆ. ಹಾಗೆಯೇ ತುಂಬ ಆಪರೇಷನ್ ಆಗಿರೋ ಕಲೆಗಳಾಗಿರ್ಬೋದು, ಕೆಲವರಿಗೆ ಕುಯ್ಕೊಂಡಿರೋ ಕಲೆಗಳಾಗಿರ್ಬೋದು ಇರುತ್ತೆ, ಅದಕ್ಕೆ ಮೆಡಿಕಲಲ್ಲಿ ಮೆಡರ್ಮಾ ಅಂತ ಕ್ರೀಮ್ ಸಿಕ್ಕುತ್ತೆ. ಆ ಮೆಡರ್ಮ ಕ್ರೀಮ್ ಅಲ್ಟಿಮೇಟ್ ಆಗಿ ವರ್ಕ್ ಆಗುತ್ತೆ, ಅದನ್ನು ಯೂಸ್ ಮಾಡಿ. ಆದರೆ ಆ ಕಲೆ ಆಗಿ 6 ತಿಂಗಳು ಒಳಗಡೆ ಆಗಿರ್ಬೇಕು, 6 ತಿಂಗಳಿಗಿಂತ ಜಾಸ್ತಿ ಆಗಿದ್ರೆ ಆ ಕಲೆ ಹೋಗಲ್ಲ. 6 ತಿಂಗಳು ಒಳಗಡೆ ಆಗಿರೋ ಆಪರೇಷನ್ ಆಗಿದ್ರು ಕೂಡ ಆ ಮೆಡರ್ಮ ಕ್ರೀಮ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದನ್ನ ಹಚ್ಚಿ ಬಿಡೋದಷ್ಟೇ, ಅದೆಲ್ಲ ಕ್ಲೀನಾಗಿ ಸಿಪ್ಪೆ ಸರ ಸುಲ್ಕೊಂಡ್ಬರುತ್ತೆ. ಮೆಡರ್ಮ ಕ್ರೀಮ್ ನೆನ್ಪಿಟ್ಕೊಳ್ಳಿ, ಹುಡುಗರಾಗಿರ್ಬೋದು, ಹುಡುಗಿರ್ಬೋದು, ಆಪರೇಷನ್ ಆಗಿರ್ಬೋದು, ಎಲ್ಲರೂ ಆ ಕ್ರೀಮ್ನ ಯೂಸ್ ಮಾಡ್ಬೋದು. ಅಲ್ಟಿಮೇಟ್ ಕಲೆಗಳಿಗೆ ಒಳ್ಳೆ ಔಷಧಿ ಅಂತ ಹೇಳ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಫೇಸ್ ವೈಟ್ ಆಗೋದಕ್ಕೆ ಹೆಂಗೆ ಅಂತ ಹೇಳ್ಬಿಟ್ಟು ಟಿಪ್ ಹೇಳ್ತೀನಿ, ವೀಡಿಯೋ ನೋಡಿ. ಥ್ಯಾಂಕ್ ಯು.